ಅಂಬಿಕಾ, ಅಂಬಿಕಾ ಬರಮ್ಮ. ಅಂಬಿಕಾ, ಅಂಬಿಕಾ, ದೇವರ ಮುಂದೆ ಏನೆಂದು ಪ್ರಾರ್ಥಿಸಿಕೊಂಡಿವೆಯಮ್ಮ? ಅಪ್ಪ, ದೇವರ ಮುಂದೆ ಏನು ಪ್ರಾರ್ಥಿಸ್ಕೊಂಡೆ ಅಂತ ಆಮೇಲೆ ಹೇಳ್ತೀನಿ. ಮೊದಲು ಈ ಪ್ರಸಾದ ತೆಗೆದುಕೊಂಡು. ಮಗಳೇ, ಈ ಮನೆಗೆ ಬಂದಾಗಲಿಂದಲೂ ನೀನು ನಿತ್ಯ ನೇಮ, ಪೂಜೆ, ಪುರಸ್ಕಾರ, ಆಚಾರ, ಅಭಿಷೇಕ ಎಲ್ಲವನ್ನು ಮಾಡುತ್ತಿರುವೆಯಲ್ಲಮ್ಮ. ಅಂತ ದೇವರಲ್ಲಿ ಏನು ಹೋಗ್ತಿರಲ್ಲ? ಅಪ್ಪ, ಹೆತ್ತ ತಂದೆಯ ದೇವರಿಗಿಂತ ಹೆಚ್ಚಾಗಿರಬೇಕಾದ್ರೆ ಏನು ಆ ದೇವರಲ್ಲಿ ನಾನು ಏನು ಅಂತ ಬೇಡಿಕೊಂಡೆಪ್ಪ. ಚಿಕ್ಕ ವಯಸ್ಸಲ್ಲಿ ಹೆತ್ತ ತಾಯಿಯನ್ನು ಕರೆದುಕೊಂಡ ತಪ್ಪಲಿ ನಾನು. ಆವಾಗಲಿಂದ ನನ್ನನ್ನು ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಸಾಕಿ ಬೆಳೆಸಿದ್ದೀರ. ತಾಯಿ ನೆನಪು ಕಾರಣ ನನ್ನನ್ನ ಮಮತೆಯಿಂದ ಸಾಕಿದ್ದೀರ. ನಿಮ್ಮದು ನಿಮ್ಮ ಪ್ರತಿ ಒಂದು ಮಾತಿಗೆ ಮಾನ್ಯತೆ ಕೊಟ್ಟು ಈಗ ನಿಮ್ಮ ಕಣ್ಣು ಎದುರುಗಡೆ ನಿಮ್ಮ ಮುತ್ತಿನ ಮಗಳಾಗಿ ನಿಂತಿದ್ದೀನಿ. ಹೌದು ಮಗಳೇ, ನೀನು ಹೇಳುವ ಮಾತು ಸತ್ಯವಾಗಿದೆ. ನಿನ್ನನ್ನು ಮುತ್ತಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದೆಯಮ್ಮ. ನೀನು ಭೂಮಿಗೆ ಬಿದ್ದ ತಕ್ಷಣ ನಿನ್ನ ತಾಯಿ ಸತ್ತು ಹೋದಳು. ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ವಚನ ತೆಗೆದುಕೊಂಡಳು. ಹುಟ್ಟುವ ಮಗು ಗಂಡಾಗಲಿ ಹೆಣ್ಣಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉತ್ತಮ ಮಟ್ಟದಲ್ಲಿ ಬೆಳೆಸಿ ಕಾಣುವರ ಕಣ್ಣಿಗೆ ಕೀಳಾಗಿ ಕಾಣದೆ ಕೈ ಒಟ್ಟುವ ಮಕ್ಕಳಾಗಬಾರದು. ಈ ಸಮಾಜದಲ್ಲಿ ಶಿಕ್ಷಿತರು, ಸೌಜನ್ಯರು, ಸ್ವಾಭಿಮಾನಿಗಳಾಗಿ ಎನ್ನುವಂತೆ ಕೊನೆಯಿಸಿರುವುದಳು. ನಿನ್ನ ತಾಯಿ ಅಭಿಲಾಷೆಯಂತೆ ನಿನ್ನನ್ನು ಹೆಜ್ಜೆ ಹೆಜ್ಜೆಗೂ ಎಚ್ಚರ ವಹಿಸಿ ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದ್ದೇನಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದಲ್ಲ. ಬೆಳೆದ ನಿಂತ ನಿನ್ನಂತ ಮಗಳಿಗೆ ಮದುವೆಯನ್ನು ಮಾಡಿ ಮುಗಿಸೆ ನನ್ನ ಆಸೆ ಮುಗಿತ. ಮಗಳ ಭವಿಷ್ಯಕ್ಕಾಗಿ ನಿಮ್ಮ ಆಯುಷ್ಯವನ್ನು ಮುಡಿಪಾಗಿಟ್ಟಿದ್ದೀರಲ್ಲ, ಸಾರ್ಥಕವಾಯ್ತಪ್ಪ. ನನ್ನ ಜನ್ಮ ಸಾರ್ಥಕವಾಯಿತು ಅಪ್ಪ. ಈ ಜಗತ್ತಿನಲ್ಲಿ ಹೆತ್ತ ತಾಯಿಯನ್ನು ಕೊಯ್ದ ಪ್ರತಿಯೊಬ್ಬ ಮಕ್ಕಳು ನಿನ್ನಂಥ ತಂದೆಯನ್ನೇ ಪಡಿಬೇಕು ಅಪ್ಪ. ಹಾಗಾದ್ರೆ ಅವರ ಜೀವನದಲ್ಲಿ ಸುಖ ಶಾಂತಿಯಿಂದ ಬದುಕುವುದಕ್ಕೆ ಸಾಧ್ಯ ಅಪ್ಪ. ಇಲ್ಲಿವರೆಗೂ ನನ್ನೆಲ್ಲ ಪ್ರೀತಿಯಿಂದ ಸಾಕಿ ಬೆಳೆಸಿದರೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿ ಮುತ್ತೈದೆಯನ್ನಾಗಿ ನೋಡಬೇಕು ಅಂತ ಏನೆಲ್ಲ ಆಸೆ ಇಟ್ಕೊಂಡಿದ್ದೇನೆ. ಆಗಬೇಕು ನೀನು ಹೇಳಿದಾಗೆ ನಿನ್ನ ಮಾತಿನಂತೆ ಹುಟ್ಟಿದ ಮನೆಗೋ ಕೊಟ್ಟ ಮನೆಗೋ ಕೀರ್ತಿ ತರುವಂತೆ ಹೆಣ್ಣಾಗಿ ಬಾಡಿ ಜೀವನದಕ್ಕೂ ಸತಿ ಸಾವಿತ್ರಿ ಆಗಿ ಬಾಳ್ತೀನಿ ಅಂತ ನಿನಗೆ ನಾನು ಮಾತು ಕೊಡ್ತೀನಿ ಅಪ್ಪ. ಸಂತೋಷ ಅಂಬಿಕಾ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಾಗದೆ ಮನೆ ಮುಂದೆ ಬಂದು ಸ್ವಾಗತಿಸುವ ಅರಗಿಳಿನಾಗಬೇಕು. ಮಾನ ಮರ್ಯಾದೆಯ ಮಾತು ಸದಾ ನಿನ್ನ ಮನದಲ್ಲಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು. ಮಗಳೇ, ಹೊಟ್ಟೆಗೆ ಇಟ್ಟಿಲ್ಲದಿದ್ದರೂ ಚಿಂತೆ ಇಲ್ಲ, ಗರತಿಯ ಮಾನ ಬಿಟ್ಟುಕೊಡಬಾರದು. ಮಾಡಿಕೊಂಡ ಗಂಡನಿಗೆ ಗಟ್ಟಿ ಬಂಗಾರವಾಗಬೇಕು. ಅಕ್ಕಪಕ್ಕದವರನ್ನು ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಂಗಾರದ ಬಾಳು ನಡೆಸೆಂದು ನಿನಗೆ ಕೈ ಮುಗಿದು ಕೇಳುತ್ತೇನೆ ಮಗಳೇ. ಇಂಥ ಮಾತ್ರ ಮಾತಾಡ್ತೇನೆ ಅಪ್ಪ. ನಾನು ನಿನ್ನ ರಕ್ತಕ್ಕೆ ಹುಟ್ಟಿದ ಮಗಳಪ್ಪ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಮನೆತನದ ಘನತೆ ಗೌರವದ ಹಾಳು ಮಾಡುವಂತ ಕೆಲಸ ಈ ನಿನ್ನ ಮಗಳು ಯಾವತ್ತಿಗೂ ಮಾಡೋದಿಲ್ಲ ಅಪ್ಪ, ಮಾಡೋದಿಲ್ಲ ಅಪ್ಪ. ನಿನ್ನ ಮಾತಿನಂತೆ ಗಂಡನ ಮನೆಯಲ್ಲಿ ಏನೇ ಕಷ್ಟಗಳು ಬಂದ್ರು ಕೂಡ ಅದನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಳ್ತೀನಿ. ದುಷ್ಟರ ಅಟ್ಟಹಾಸ ಹೆಚ್ಚಾದಾಗ ಅದನ್ನೆಲ್ಲ ಮೆಟ್ಟಿ ನಿಲ್ತೀನಿ ಅಪ್ಪ. ಕಂಡವರ ಕಣ್ಣಿಗೆ ರತ್ನವಾಗಿ, ಮಾಡಿಕೊಂಡ ಗಂಡನಿಗೆ ಮಾಲಿನಿಯಾಗಿ ಈ ಜೀವನ ಎಂಬ 3 ದಿನದ ಸಂತೆಯನ್ನು ಮುಗಿಸ್ತೀನಿ. ಈ ನನ್ನ ಮಾತು ನಿನ್ನ ಪಾದ ಸಾಕ್ಷಿಯಾಗಿ ಸತ್ಯ ಅಪ್ಪ. ಹಡೆದವರ ಮಾತು ಹೇಳಬೇಕಾದದ್ದೇನು ಹೇಳಿದ್ದೆ ನಿನಗೆ. ನುಡಿದಂತೆ ನಡೆಯಬೇಕಾದಳು ನೀನು. ಬಹುಕಾಲ ಉಳಿಯುವ ಹೆಸರು ಅಳಿಸಿಕೊಳ್ಳಬಾರದು, ಅದು ನಿನ್ನ ಕೈಯಲ್ಲಿದೆ. ಮಗು ಅಂಬಿಕಾ, ಒಂದು ಮಾತು ಮರಿಬಾರದು ನೀನು. ಏನಪ್ಪ ಅದು? ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲದನ್ನು ಕಳೆದುಕೊಳ್ಳಲಿ, ಈ ಹೆಣ್ಣುತನ
ಮಾನವನ್ನು ಕಳೆದುಕೊಂಡವಳು ಕಸ ತಿನ್ನುವ ಕತ್ತಿಗಿಂತ ಕೀಳಾದವಳು. ಅಂತವಳು ಹೆಣ್ಣಾಗಿರದೆ ಮಣ್ಣಿಗೆ ಸೇರ ಹೆಣವಾದರೂ ಎಷ್ಟೋ ಲೇಸು. ಆಗ್ಲಿ ಅಪ್ಪಾಜಿ, ಈ ನಿಮ್ಮ ಮಾತಿನಂತೆ ನ್ಯಾಯ ನೀತಿ ಧರ್ಮದ ನುಡಿಯದ ನಾನು ಖಂಡಿತವಾಗ್ಲೂ ಪಾಲಿಸ್ತೀನಿ. ಈಗಲಾದ್ರೂ ನಿಮಗೆ ಸಂತೋಷವಾಯ್ತು ತಾನೇ? ತುಂಬಾ ಸಂತೋಷವಾಯಿತು. ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ನಿನ್ನೆ ಮದುವೆ ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸ್ತೀನಿ ಗೊತ್ತೇ? ಹೇಗ್ ಕಳಿಸ್ತೀಯಪ್ಪ? ಹಾಗಾದ್ರೆ ನನ್ನ ಹಾಡು ಆಲಿಸಿ ಕೇಳು. ಭೂಷಣ ಅಂಬಿಕಾ, ನಾನು ಸ್ವಲ್ಪ ದಣ್ಯರ ಮಾತ್ರ ಹೋಗಿ ಬರ್ತೀನಿ. ನೀನು ಹೋಗಮ್ಮ, ಇನ್ನೂ ಸ್ವಲ್ಪ ದಿವಸದಲ್ಲಿ ನೀನು ಮದುವೆ ಇದೆಯಲ್ಲಮ್ಮ, ಈ ವಿಚಾರ ದಣ್ಯರ್ಕ ತಿಳಿಸಿ ಬರ್ತೀನಿ. ಆಗ್ಲಪ್ಪ, ಆದಷ್ಟು ಬೇಗನೆ ಬಂದ್ಬಿಡಿ. ಆಯ್ತು.